ಕ್ರೈಸ್ತ ಧರ್ಮದ ಬಗ್ಗೆ ಫೇಸ್ಬುಕ್ನಲ್ಲಿ ಅವಹೇಳನದ ಸುದ್ದಿಗಳನ್ನು ಪ್ರಕಟಿಸಿದ ಅಕ್ಷರ್ ಬೋಳಿಯ ಮಚಲು ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಂಗಳೂರು ಪೊಲೀಸ್ ಕಮಿಷನರ್ಗೆ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು. ಈ ಕೂಡಲೇ ಸಂಬಂಧಪಟ್ಟವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇನೆ ಎಂದು ಪೊಲೀಸ್ ಕಮಿಷನರ್ ಸುರೇಶ್ ಹೇಳಿದರು. ಯುವ ಕಾಂಗ್ರೆಸ್ ಸಮಿತಿಯಿಂದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ನಲ್ಲಿ ಒಂದು ಅವಹೇಳನಕಾರಿ ಒಂದು ಧರ್ಮದ ಬಗ್ಗೆ ಹೇಳಿದ್ದೊಂದಿಗೆ ಬಂದಿದೆ. ಅದರ ಬಗ್ಗೆ ಫಿರ್ಯಾದಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ. ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೇ ಮಾದರಿಯಾದಂತಹ ಸಮಾಜ ಸೇವಕಿ ಆದಂತಹ ಮದರ್ ತೆರೇಸಾರವರ ಬಗ್ಗೆ ಕೀಳಾಗಿ ಮಾತನಾಡುವುದನ್ನು ನಿನ್ನೆ ಫೇಸ್ಬುಕ್ಕಲ್ಲಿ ಕಮೆಂಟ್ ಕೊಡುವ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿಸಿದ್ದಾರೆ. ಬಹುಶಃ ಇಂಥ ಮತ್ಯವಾದಿ ಸಂಘಟನೆಗಳಿಂದ, ಮತ್ಯವಾದಿ ಯುವಕರಿಂದ ನಮ್ಮ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿಸಲಿಕ್ಕೆ ಒಂದು ಷಡ್ಯಂತ್ರ ಹುನ್ನಾರ ನಡೆಸ್ತಾ ಇದ್ದಾರೆ. ಬಹುಶಃ ಇಂಥವರ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನು ತೆಗೆಯಬೇಕೆಂಬ ಉದ್ದೇಶದಿಂದ ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಇವತ್ತು ಪೊಲೀಸ್ ಕಮಿಷನರ್ ಅನ್ನು ಭೇಟಿಯಾಗಿ ಇಂಥ ಆರೋಪಿಗಳ ಮೇಲೆ ಗೂಂಡಾ ಕಾಯ್ದೆ ಹಾಕುವ ಮುಖಾಂತರ ಇಂಥ ಸಾಮಾಜಿಕ ಜಾಲತಾಣದಲ್ಲಿ ಇಂಥ ಅವಹೇಳನಕಾರಿ ಮಾತುಗಳನ್ನು ಇನ್ನು ಮುಂದೆ ಯಾರು ಕೂಡ ಮಾಡದಾಗೆ, ಬರೆಯದಾಗೆ ನಾವು ಎಚ್ಚರಿಕೆ ಕ್ರಮವನ್ನು ಪೊಲೀಸ್ ಅಧಿಕಾರಿಗಳು ತೆಗೆಯಬೇಕೆಂದು ವಿನಂತಿಯನ್ನು ಮಾಡಿದೆ. ಇನ್ನು ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಮಿಥುನ್ ರೈ ಮಾತನಾಡಿ, ಜಿಲ್ಲೆಯಲ್ಲಿ ಕೋಮು ಸೌಹಾರ್ದ ಕೆಡಿಸಲು ಪ್ರಯತ್ನಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಂತಹ ಮತೀಯ ಸಂಘಟನೆಯಿಂದ ಜಿಲ್ಲೆಯಲ್ಲಿ ಅಶಾಂತಿಗೆ ಕಾರಣವಾಗುತ್ತಿದೆ. ಇಂತಹ ಸಂಘಟನೆಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು. ಇಟ್ಟುಕೊಂಡು ಒಂದೊಂದು ಧರ್ಮಕ್ಕೆ ನಿಂದನೆ ಮಾಡುವಂತದ್ದು ಸಾಧಾರಣ ಈಗ ಒಂದೂವರೆ ವರ್ಷದಿಂದ ಈ ಸಾಮಾಜಿಕ ಜಾಲತಾಣದಲ್ಲಿ ಕಂಟಿನ್ಯೂಸ್ ಆಗಿ ಬರ್ತಾ, ಇದರಲ್ಲಿ ಹೋದ ವರ್ಷ ಸಹ ಒಂದು ಸಾಧಾರಣ ಮಟ್ಟದಲ್ಲಿ ಒಂದು ಕೋಮು ಗಲಾಟೆ ಆಗುವಷ್ಟೇ ಒಂದಾಗಿದೆ. ಈ ವರ್ಷ ಈಗ ಕೂಡ ಈ ಚುನಾವಣೆ ಹತ್ತಿರ ಬರುವ ಸಂದರ್ಭದಲ್ಲಿ ಇಂಥ ಪ್ರಚೋದನೆಕಾರಿ ಅವಹೇಳನಕಾರಿ ಮಾತನ್ನು ಒಂದು ಧರ್ಮದ ಬಗ್ಗೆ, ಒಂದು ದೇವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಫೇಸ್ಬುಕ್ ಕಾಂಗ್ರೆಸ್ ಮುಖಂಡ ರಮಾನಂದ್ ಪೂಜಾರಿ, ಮೆರಿಲ್ ರೆಗೋ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.